ವಾಳೆಂತ ಬಿಟಗರೆ ಆಕಾಶದ ಅಂಚರ್ದು ಮಿಂಚಿನ ಗೊಂಚಲೊಂಜಿ ಇತ್ತ ಜತ್ತನ ಅಂದೆ ಎಂಕಿ ಪೊರ್ತಗ ಒಂದುಂಡು ಓ ಮೆಗ್ಗ ಅಣ್ಣ ತೂಲಗೆ ಅಲ್ಲಿ ತೂಲಗ ಅಲ್ಲಿಗೆ ಇಲ್ಲಿದ್ದ
ಕೇನ್ನಕ್ಕಲು ಬಂದಕ್ಕಲು ಏರ್ಲ ಇದ್ದೇರ ಬತ್ತು ಉಯ್ಯಾಲೆ ಅವಳ ಕನಕದ ಉಯ್ಯಾಲೆ ಆ ಬಂಗಾರ ತೊಟ್ಟಿಲೆ ಗಾಯನ ಪಾಡೊಂದು ಏರು ಬೋಲ್ ಮೊಲೆನ್ ತೂನಗ ಇಂಕಿನ್ ಚಾಪಿನಿ ಮದಿಮೆ ಕಾನೂನು ಜಾಸ್ತಿ ಅಣ್ಣ ಓ ದಾಯಿಗೆ ಈ ಅಣ್ಣ ನನ್ನ ಅಮ್ಮೇರ್ನ ಈ ಮದಿಮೆ ಅಪ್ಪ ಪೋ ಸೈಲ ಮದಿಮೆ ಅದು ಸೈಲ ಪೋ ಮಣ್ಣ ಸೈಲ ಬೇಗ ದಾಯಿಗು ಒಂದು ಆಲೋಚನೆ ಮಲ್ಪು ಬ್ರಹ್ಮದೇವರ ಕೊನ್ನ ವರ ಶಾಪ ನಮ್ಮ ಪಾಲಿಗೆ ವರತ್ತು ಶಾಪ ಅಂದು ಬಗೆಂಚಿನ ಮದಿಮೆಂಟ ಸೈಪೆ ಬ್ರಹ್ಮಚರ್ಯ ಆಂಡ ಈ ಪೊಣ್ಣನ ಇಡೆಗೆ ಬಡ್ಪನಾತ್ ಈ ಅಮೂಲ್ಯವಾದ ಒಂಜಿ ಸಂಪತ್ತು ಶುಂಭನ ಭಂಡಾರ ಸೇರೋಡು ಮುಲ್ಪನೆ ಬಡ್ಪನಾತ್ ಆಯ್ನಾತ್ ಬೇಗ ಶುಂಭಗ ಪೊಂದೊಂದು ವ್ಯವಸ್ಥೆ ಮಲ್ಪೋಡು ತೂಕ
ಮಲಡ ಪಾತೆರ್ ಪಾಡು ಓ ಪೊನ್ನಾಯ್ ಓ ಪೊನ್ನಾಯ್ ದಾ ಎಲ್ಲರೂ ಸುಂಬೆ ಮೂಜಿ ಲೋಕದ ವಿಪು ಆಯ್ನೆಯನ್ನು ಭಯಕ್ಕದೆ ಸಂಧಾನನ ದಿಕ್ಕರಿಸಯ ಎನ್ನೊಟ್ಟಿಗೆ ಬರ್ಪಡ
ಮನದಿನ ಜನಗೆ ತಿರುಗುತ್ತ ಮನದಿನ ಜನಗೆ ತಿರುಗುತ್ತ ಮನವನಿದೆಯ ಮಯದಿದೆ ಎನಿಸಿದೆ ಶುಂಭಾಸುರ ನಿನ್ನ ಪಾದ ಪದ್ಮಲಗಿ ನನ್ನ ಭಕ್ತಿದ ಸೊಲ್ಮೆಲು ಆಶ್ಚರ್ಯವನ್ನು ಕಣ್ಣು ತೂವೇ ಬರ್ತದಕ್ಕೆ ತೋಜೊಂದುಂಟು ಸಭಾಸ್ಥಾನ ಯಾಳ ಕುಣ್ಣುದಿತ್ತೆ ಮುನ್ಪಾಪುಡುತ್ತೇನ ಮಾತ ವಿಚಾರನ ಗಮನಿಸೋದಿಲ್ಲ ದೇವರೇ ಈ ರೀತಿಯ ದೆತೊಂದಿನ ನಿರ್ಧಾರ ಒಂದು ಸರಿ ನಿಂಗೆ ತೋಚಿ ಇರ್ಲಕ್ಕಲ್ಲಾರೆ ಅಂಡ ಏರ ತಪ್ಪುತ್ತಾದ್ರೆ ಫೋಡೆ ಅಕ್ಕಿನಲ್ಲಿ ಲತ್ತದ ತಿದ್ದದ ತರಿತಾದಿರಿ ಕಡಪಡೋರಿ ಈರ ತಪ್ಪು ಮಾಡ್ಬಾರ ಹೊರಡಕ್ಕೆ ದಾದ ಅರ್ಥ ಅವಳ ಏರಿ ಕದಂಬ ಖಾತಾರನ್ನು ತಿಕ್ಕಿಲಾರ್ದ ಹುಣ್ಣು ಅದೊಂದು ಸಾಮಾನ್ಯ ಹುಣ್ಣು ಅಲ್ಲ ರೂಪ ಲಾವಣ್ಯಗೂ ಸೋತುಲಂಚನ ಇರಿ ಅಲ್ಲಿ ಬೋಡದು ಬಂಡೊಂದುಲ್ಲರೆ ಮುಂದೆ ಎದ್ದು ಸರಿ ಬರಲಿ ಅಲ್ಲಿ ಲೆತ್ತೊಂದು ಬರದ ಫೋಣಕ್ಕಿಲ್ಲ ನಮ್ಮಲ್ಲಿ ವೀರಾದಿ ವೀರಲಕ್ಕಿಲ್ಲ ಕತೆ ಓಡಿಗೆ ಎತ್ತಿರೆ ಧೂಮ್ರ ಲೋಚನೆ ತನ್ನ ಕಣ್ಣದ ತೂಟು ಇಡೀ ಪ್ರಪಂಚದ ಪ್ರಳಯ ಮಾಡ್ತಾರೆ ಆಯದಾಳೆ ಅಲ್ಪ ತಾಯ್ತದ ಮಣ್ಣು ತಿಂದು ಹೋಗಿ ಗದಾ ದಂಡನ ಭದ್ದನಂಚಿನ ವೀರ ವಿಕ್ರಮಿಲಾರಂಚಿನ ಚಂಡ ಮುಂಡಿರನೆ ಮಹಾಕಾಳಿಯಾದ ಕೆರಿಯಳಿಗೆ ಅಪಗಾಲಿ ಏರದು ಗೊತ್ತಾಣತ್ತೆ ಎನ್ನ ಒಂಜಿ ಕಡೆ ತೊಂಜಿ ಅಭಿಪ್ರಾಯ ಪಣೋದ ನಿನ್ನ ಅಭಿಪ್ರಾಯ ಯಾದವ್ ಸಾಮಾನ್ಯ ಪುಣ್ಯ ಸರ್ವತಾ ಅತ್ಯಂತೆ ಆದಿಮಾಯೆ ಈ ಪ್ರಪಂಚದ ಜಗತ್ತಿನ ಸೃಷ್ಟಿ ಮಂತ್ರಾಂಜನ ಮಹಾತಾಯಿ ಮಹಾ ಅಪ್ಪೆ ಆದಿ ಮೂಜಿ ಮೂರ್ತಿನಾಗ ಜನ್ಮ ಕೊರ್ರೆ ಮಾತಾಡ್ತಿ ಕೂಡಲ ಮೂಜಿ ಮೂರ್ತಿನಾಗ ಮಗಳಾದ ಹುಟ್ಟುಡಾರೆ ಅಂಚನ ಗುಣ ವಿಶೇಷತೆ ಆಂಡ ಉಂಡು ಆದಿ ಸಾಕ್ಷಾತ್ ದೇವರು ದೊರೆ ಸಾಕ್ಷಾತ್ ದೇವರೇ ಅಂಚಾದಿ ಅಲ್ಲಿನ ಅಪೇಕ್ಷೆ ಮಾಡ್ಕೊಳ್ಳೋ ತಪ್ಪು ಅಂಚಾದೀರ ದಾದ ಮಲ್ಪಡು ರಕ್ತಬೀಜ ದಾದ ಮನೆಗೆ ದಾದ ಮಲ್ಪಡು ಬಿಡು ಮನದ ಮೂರ್ಖತೆಯ ಬಿಡು ಮನದ ಮೂರ್ಖತೆಯ ತ್ರೈ ಜಗದೊಡದಿ ಚರಣಗೆ ಭಕ್ತಿಯಿಂದಲೇ ಬೊಡ ಮಾಡುತ್ತದೆ ಪಡೆದವಳ ಕಾರುಣ್ಯದಲ್ಲಿ ಖಾತ್ರಿಯಲಿ ಜಡಜ ಪೀಠನ ವರದ ದಿನದಲ್ಲಿ ಜಡಜ ಪೀಠನ ವರದ ದಿನದಲ್ಲಿ ಮಡೆದು ಬಾಳುದೆನುತ್ತಲಿ ನುಡಿಯೇ ನೀತಿಯನು ಬಿಡು ಮನದ ಮೂರ್ಖತೆಯ ಬಿಡು ನಿನ್ನ ಕಾರ್ಯಕ್ಕೆ ಪ್ರಾರ್ಥನೆ ಇದ್ದಿ ನಿನ್ನ ಮನಸ್ಸಿಗೆ ಪೊಕ್ಕುದನಚ್ಚಿನ ಪೊಣ್ಣು ಪೊಣ್ಣು ಕಣ್ಕೊಳಚ್ಚಿನ ವಿಶೇಷವಾದ ಆಸಕ್ತಿ ನೀ ಬಿಡೋಡು ಆಳ ಪೊಣ್ಣತ್ತಿ ಮೂಜಿ ಲೋಕದ ಕಾಪುಡಚ್ಚಿನ ಜಗದೀಶ್ವರಿ ಶ್ರೀದೇವಿಯ ರೂಪುಡನಕ್ಕೆ ತೀವ್ರ ತೋಜಿದ ಬತ್ತಲೆ ನಮ್ಮ ಮಲ್ಪುಡನ ಬೇಳೆ ಒಂಜಿ ಈದಳ ಸಾಮಾನ್ಯ ವ್ಯಕ್ತಿ ಅಸಮ ವಿಕ್ರಮಿ
నీకు ఎదురాದ నన్ను ఏర్ల ఇచ్చారు బ్రహ్మదేవರ ಅಂಚಿನ ವಿಶೇಷమైన ವರಬಲವನ್ನು ಪಡೆಯುತ್ತಾ ಮಾತ ರಕ್ಕಸರ ಆಶಯ ತಾಣ ಈ ಶೋಣಿತಾಪುರ ಯಾನ ನಿನ್ನ ಮಂತ್ರಿ ಆದಿ ನನ್ನ ಜೊತೆಗಾರ ಅದಿ ಇಪ್ಪುನೇ ಯಾನೆ ಎಲ್ಲ ವಿನಂತಿ ಪ್ರಭು ಯಜಮಾನ ಈ ಮಲ್ಪಡ ಕೆಲಸ ಮಾತೆಲ್ಲ ಬಿಡು ನಿನ್ನ ಮನಸ್ಸಿಗೆ ತೊಗ್ಗುದಿದ್ದನಂಚಿನ ಅಲ್ಲ ಬಗ್ಗೆ ఇప్పుడు ಆಸಕ್ತಿನ ಮಾತ ಬಿಡುದು ನಮ್ಮ ಮಾತೆಲ್ಲ ಒಟ್ಟಾದ ಹೋದು ಆಲ ಕಾರ್ಪತ್ತದ ಆಶೀರ್ವಾದ ನಟ್ಟದು ಬ್ರಹ್ಮದೇವರ ಏತ ನಿಕ್ಕವರ ಅನುಗ್ರಹ ಮಾಡ್ತೀರ ఆయన ಪೂರ್ಣ ಪ್ರಮಾಣದ ಪ್ರಯೋಜನ ನಿಕ್ಕ ಮಾತ್ರ ನಿನ್ನನ್ನು ನಂಬುದು ಬದುಕುಲಂಚಿನ ಶೋಣಿತಾಪುರದ ಸಮಸ್ತ ನಾಗರಿಕರಿಗಳ ತಿಕ್ಕಡ ಬರ್ಬಿಡ ಆಶಯನ್ನ ಹೋದು ಕಾರ್ಪತ್ತಿಗೆ ಯಜಮಾನ ಈಯನ್ನ ಹಿರಿಯಾಯನ ಮರಸ ಬೇರೆ ಗೊತ್ತಿತ್ತಿನ ಆಯಾಗಿ ಹಿರಿಯನು ತಲಿಪದು ಒಂದು ಎಂಚಿನ ಅಂದಿಕೆಯಿಂದಲೇ ಕಾಣಿ ನಿನ್ನ ಸ್ಥಿತಿ ಕೆಲವು ಜನ ತೆರಿನಕ್ಕಳು ತಪ್ಪು ಬೇರೆ ಇದು ತೆರಿನಕ್ಕಲು ತಪ್ಪಿದಿನಿ ಅತ್ತಿ ಯಾರು ಏರಿ ಯಾರು ದಾದವ ಪಡುವುದನ್ನು ಸರಿಯಾದ ಆಲೋಚನೆ ಬರ್ತದೆ ಯಾರು ಅಂಚಾದೆ ಈ ಕಚ್ಚೊಗ ವಿಧಾನದ ಯಾರು ಕಾರು ಬತ್ತಗಳ ಏರಿ ಯಾರು ಕಾರು ಬತ್ತಳು ಈ ಕಾರು ಪತ್ತುಗೆ ನಿಂಗೆ ತೋಡುದ ಆಸೆ ಅವು ನಿನ್ನ ಜನ್ಮದ್ದು ಸಾಧ್ಯ ಒಂದು ಪ್ರಯತ್ನ ಬಲೆ ಪ್ರಯತ್ನ ಬಿಡು ಆಡಾದ ಮುಟ್ಟದು ಆಡಾದ ಬಿಡಿ ತಯಾರಿ ಅಂಚಾದ ಪುರಗ ನಿರಡು ಒಂಜಿ ಪಾತೆರ ಬರ್ಪೆಯಾನು ಸಾಧ್ಯ ಉಂಡು ನಾಡ ನಿರಡು ಯಾನು ಲೆಪಡ ದಿನ ಹತ್ತತ್ತ ಸಭೆಡು ಕುಳುದೊಲತ್ರ ಎಲ್ಲ ಕೊತ್ತಿ ಬಸ್ಸಿ ನಿನ್ನ ಅಮಸರೊಡೇ ಬೋಡಿ ಎಡ್ಡೆ ಪಾತೆರಡು ನಿಕ್ಕು ಬರಸಿ ಇತ್ತಿರು ನಾಟ ಲಡಾಯಿಗೆ ಪೋ ಅವು ಹತ್ತೆ ನಾಟ ಪೊಡಿಜ ಉಂಡಕ್ಕೆ ಲೆಕ್ಕ ಮೋನೆಗೆ ಮುಸ್ಕೊ ಮಾಡುದು ಮೂಲ ಜೀವದಾಶ ಸರ್ವದಾಜಿ ನಮ್ಮ ಮಲ್ಪಡಾನ ಎಡ್ಡೆ ಬೇರದ ಮೂಲಕ ದೇವನ ಅನುಗ್ರಹ ಪಡೆಯುವ ಆಸಕ್ತಿ ಹೊರತು ಬೇತ ತಾಳತ್ತೆ ಆ ದೇವಿಡ ಮರಣ ಪ್ರಾಪ್ತಿ ಆಪುನೋಣ ಐನ್ಯಾನ ತಪ್ಪ ತಯಾರಿ ಯಾರ ತಪ್ಪ ಅತ ಹೊಡಿರ್ಚಿ ಧೈರ್ಯ ನಾನು ಹೊಂದಲೆ ಯಾರು ಹೋದಾಡನ್ನು ಬರ್ಕೊಳ್ಳಿ ಪ್ರಯತ್ನ ರಕ್ತ ಬೀಜನ ಪಾತೆರ ನಿನ್ನ ರಕ್ತ ಬೀಜನ ನೀತಿ ಅಗತ್ಯ
ಎನ್ನುತ್ತಲೇ ನೋಡಿದನು. ಜಯ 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 ಆ ಜಯ ಜಯ ಶೋಣಿತಾಪುರದ್ದು ಕೋಟಿ ಕಟ್ಟಲೆ ರಕ್ಕಸೆಲ್ಲ ಸೇನೆದ ಜೊತೆಗೆ ರಥನು ಹೊತ್ತೊಂದು ಬತ್ತೆ ಭತ್ತದೊಂದರ ಜಾಗೆ ಕದಂಬ ಕಾಂತಾರ ಧೀರವಲ್ಯ ಏತೋ ಜನ ಈಗಲ ಶೋಣಿತಾಪುರಕ್ಕೂ ಸಂಬಂಧಪಟ್ಟಿಲ್ಲ ರಕ್ಕಸ ವೀರನ ತೈತದ ಬೂರ್ದೇರೆ ಮರಣ ಹೊಂದಿದ್ದೇನೆ ಅಕ್ಕಲಿಂದ ಕಡತೊಂದು ದುಂಬು ಬತ್ತೆ ವಿಶೇಷನಿತ್ತು ಒಂದಿದೆ ಪ್ರಕೃತಿ ಸಹಜವಾಗಿ ಇಪ್ಪಳೈನ ಜನ ಗುಣ ವಿಶೇಷಗೂ ವಿಶೇಷವಾಯನ ಚಿತ್ರಣವೇ ಅವನು ಮೂಡುತ್ತು ಒಂದಿದೆ ಪರಸ್ಪರ ವೈರ ಭಾವನೆ ಬದುಕುಳೈನ ಜನ ಪ್ರಾಣಿ ಸಂಕುಲ ಪರಸ್ಪರ ಸ್ನೇಹ ಸೌಹಾರ್ದತೆ ಈ ಕ್ಷೇತ್ರ ಬದುಕೊಂಡಿಲ್ಲ ನೆತ್ತ ಅರ್ಥದಾದ ಅಪಗಮ ಪದಾದನಲ್ಲಿ ವಿಶೇಷವಾದ ಶಕ್ತಿ ಉತ್ಪನ್ನ ಆಗ್ತದೆ ಆ ಶಕ್ತಿಯ ಉಗಮ ಸ್ಥಾನ ತೂವನತ್ತ ಒಂದು ತುಂಬು ಪೋಪೆ ಸರಿ ಗರುವಡು ಕುಲ್ಲು ನಂಚನ ಶ್ರೀದೇವಿನ ಕಣ್ಣನಿಲ್ಕೆ ತೂವನಲ್ಲೇ ಪರಮ ಪಾವನ ಏನಂಚಿ ನಾಳೆಲ್ಲ ತೂಪುಡ ಸೌಭಾಗ್ಯನ ಬದುಕಿನ ಬತ್ತಿನ ಬಡ್ಬಿಡ ಸಂತೋಷದೊಟ್ಟಿಗೆ ಎನ್ನ ಕರ್ತವ್ಯ ನಾನು ಮದಪರಬಲ್ಲೆ ಎನ್ನ ಯಜಮಾನನ ಬಂತೆ ಆಲೆಲ್ಲೆತ್ತೊಂದು ಬರ್ಪುಡ ಪ್ರಯತ್ನ ನಾನು ಮನಸ್ಸು ಮಾಡ್ತೇನೆ ಅಪ್ಪಗೆ ಇಂಚ ಪ್ರಾರ್ಥನೆ ಬಲತ್ತಾರಡತ್ತೆ ಒಲಿದು ಬರ್ಪುಣಂಚಿನ ಸ್ತುತಿ ಮಾಡ್ತದೆ ಲಿಪ್ಪುಣಂಚಿನ ಪ್ರಯತ್ನ ಮಾಡ್ತೇವೆ ಅಪ್ಪೇ ನಿಮಗೆ ಶರಣು ಅಪ್ಪೆ ಹೇಗೆ ಯಜಮಾನನ ಪಾತ್ರ ಪ್ರಕಾರ ಬೈದೆ ಅಪ್ಪೆ ಆರಿಂಕ ಅಮ್ಮೆರೆಗೆ ಸಮಾನ ಈ ಜಗತ್ತಿಗೆ ಅಪ್ಪೆ ಎಂಕಲ ಈ ಅಪ್ಪೆನೆ ಅಪ್ಪೆ ಬೇತೆ ಅಮ್ಮೆರೆ ಬೇತೆ ಇದ್ದ ನೋಡ ಜೋಕಲಿಗೆ ಮಾನಸಿಕವಾದ ತುಂಬಳ ಆರಂಭ ಅಪ್ಪೆ ಎನ್ನ ಪ್ರಾರ್ಥನೆ ನಡ್ಬದಕ್ಕರು ಭಕ್ತಾದ ನಿನ್ನ ವಿನಂತಿ ಬರ್ತದಲ್ಲೇ ಎನ್ನ ಅಮ್ಮೆರವನು ಶೋಣಿತಾಪುರಟ್ಟುಲೇರಿ ಅಪ್ಪೆ ಮೂಲು ಕಾಬಿಡಿಪುರ ಸರಿಯತ್ತೆ ಈ ಎನ್ನ ಜೊತೆ ಬರೋಡಮ್ಮ ಅಮ್ಮೆರೆಲ್ಲ ಅಪ್ಪೆಲ್ಲ ಒಟ್ಟಿಗೆ ತೂಪುಡ ಸೌಭಾಗ್ಯದು ಎಂಕು ಬದಗಾದ ಕೊರಲ ಬಣ್ಣದ ಪ್ರಾರ್ಥನೆ ಉಂಟು ರಕ್ತ ಬೀಜ ಬಾರಿ ಸುಲಭ ಮುಗಿತೊಂದಿಲ್ಲ ಅದು ಮನೆಯರ ಬತ್ತಿನ ಒಂಜಿ ಭಿನ್ನತೆ ಉಂಟು ನಿನ್ನ ಈತನ ಬತ್ತಿನಕ್ಲು ಪೂರ ಒಯ್ಪೆ ಕೆರ್ಪೆ ಕಡುಪು ಎಂದು ಬತ್ತಿನಕಿ ಈ ಅಂಚಸ್ತಿ ಭಕ್ತಿಡು ನಟ್ಟೊಂದಿಲ್ಲ ಕಾರುಗಡ್ಡ ಊರ್ದು ಭಕ್ತರ ಪಾಲಗಿ ಕಾಮಧೇನುವಾದ ಉಲ್ಲಾದ ಎನ್ನ ನಂಬಿಕೆ ಅಪ್ಪೆ ನನ್ನ ನಂಬಿಕೆಯನ್ನು ಸುಳ್ಳು ಖಂಡಿತ ಮಾಡ್ಬಿಡಿ ಈತ ಅಮಸರಡ್ಲ ಬತ್ತಿನಕ್ಲು ಪೂರ ಏನಾಗ ನೆತ್ತದು ಪೋಯ ಬತ್ತಿನಕಿ ಯಾವ ಅಮಸರನೇ ಉಳ್ಳೆ ಅಹಂಕಾರ ಮುಂದುವರಿನಕ್ಲಾಗ್ಲು ಸಹಿತ ಬೇರೆ ಆಂಡ ಈ ಭಕ್ತಿದ ಕಾಣಿಕೆ ನಟ್ಟೊಂದುಲ್ಲ ಆಯೇ ನಿಕ್ಲೇನು ಪೂರ ಕಡಪುರ್ದು ನಿಕ್ಲೇನು ಬಲಿಕೋರೊಂದುಲ್ಲಿ ಮಾತಲ್ಲೇ ಕತ್ತಿ ಯಾನು ನೀನ ಲೆತ್ತದ ಹೋಮನ ಕ್ರಮಣ ಬೇತೆ ಈ ಪುಗೆಯಲ್ಲಿ ನೀನ ಕುಲ್ಲಾದಿ ಅಮ್ಮೆರ ನಡೆ ಅಪ್ಪೆಯಲ್ಲಿ ಲೆತ್ತೊಂದು ಹೋಗ್ಬಿಡೆ ರಕ್ಕಸರ ನಡುಟು ಈ ಒಂದು ಚೂರು ವ್ಯತ್ಯಾಸ ತೋಜೊಂದಿಲ್ಲ ಕಾಯದ ಮರದ ನಡುಟು ಗಂಧದ ಮರದ ಪುಟ್ಟ ಒಂದು ಲೆಕ್ಕ ಆಂಡ ಆಯ ಪ್ರಾಣ ಪರಿಪಾಯರ ಮಣ್ಣಾಪನ ಮರಳಿಡ್ಬೋಡು ಅದು ನಿಕ್ಲೇನು ಪೂರ ಬಲಿಕೋರೊಂದುಲ್ಲಿ ಆಯ ಆನಂದ ಮತ್ತೊಂದಿಲ್ಲ ಅಲ್ಪಕುಲೊಂದು ನಿಕ್ಲೇನು ಕಡಪುರ್ದು ಬಲಿಕೋರೊಂದುಲ್ಲಿ ಈ ಬತ್ತದು
ಮಧ್ಯಮ ಮೇಲೆ ಬರಬಾರ್ದು ಕಾರ್ಗಟ್ಟ ಬಿಟ್ಟು ನಟ್ಟೊಂದಿಲ್ಲ ಆಯ ಒಂದೇ ನಮ್ಮನೆ ಹೇಳಿ ಈಲ ಲಡಾಯಿಗೆ ಈ ನಮ್ಮನೆ ನಟ್ಟನೆ ರಣ ಹೇಳಿ ನೀನಾನು ಕುಡಿದು ಹೋಗ್ಬಿಡಕತ್ತಿ 10 ಜನ ಜುಟ್ಟು ಕೈ ಮಾಡ್ದು ಹಾಕಲೆ ಬೆಟ್ಟಡಿ ನೆತ್ತಿ ಅರಿಯೊಂದು ಎಡತ ಕಟ್ಟಿ ಗಟ್ಟಿ ಭತ್ತದೆ ಆಯ್ತ ನೆನಪಾಣೆ ಬ್ರಹ್ಮದೇವರ ಕೊರ್ತಲ ವರ ಎನ್ನ ಶರೀರ ಒಂಜಿ ಬಿಂದು ನೆತ್ತರಿ ಭೂಮಿಗೆ ಬುಡ ಕೋಟಿ ಕೋಟಿ ರಕ್ಕಸರ ಉತ್ಪತ್ತಿ ಆಗ್ಬಿಡಿಗೆ ಆ ರಕ್ಕಸರ ಮೂಲಕ ಈ ಪ್ರಪಂಚನೇ ಎನ್ನ ಮಲ್ತರಡು ಆ ನೆತ್ತರಿ ದಪ್ಪುಣಿ ಭೂಮಿಗೆ ಬ್ರಹ್ಮದೇವರನ್ನ ವರ ಅಂಚೆ ಉಂಡ ಅಪ್ಪನ ಮಕ್ಕಳು ಪುಟ್ಟಿಯನ್ನಬಲ್ಲಿ ಐಕು ಬಾಡ ಸಿಂಹನ ಒಂಜಿ ಬೊಟ್ಟು ನೆತ್ತಿರಲ ಭೂಮಿಗೆ ಬೂರಿರಬಲ್ಲಿ ಸತ್ಯೇಶ್ವರಿಯಾದ ನಾರಾಯಣ ಪ್ರಪಂಚ
ನಿನ್ನೋಡ ಕೇಳ್ಮಿಯಾನು ಕಡೆಯಕ್ಕೆ ಒಂಜಿ ಹೋತಲ ಎರಡು ಮದಿಮೆ ಪದ ನಾಯಿ ಮಲ್ಪಲ ಯಾರು ಕೈಗೊಂಡ ಧರ್ಮ ಯಜ್ಞ ಎತ್ತ ಕಾಕೇರಿದ ಬಲಿ ಪಶು ಬಲಶಾಲಿ ಶುಂಬೆ ಕೋರಿ ಮೆಕ್ಕಿನಿ ಶುಂಬೆ ಅಕ್ಲಿ ಪೂರ ಕೆರೆದು ನಿಕ್ಲಿ ಬರ್ತೇನೆ ಕಷ್ಟದ ದೂರ ಮಲ್ತದೆ ಚಂಡ ಮುಂಡರನ್ನು ಕೆರೆಯರಬೋಡಾದ ಮಹಾಕಾಳಿಯಾದ ತೋಜಿದ ಬತ್ತೆ ಅಂದಪ್ಪೆ ಆ ಧೂಮ್ರಾಕ್ಷನೇ ಕೆರೆಯರಬೋಡಾದ ಧೂಮಾವತಿ ಅಥವಾ ಧೂಮ್ರಲೋಚನೆಯಾದ ತೋಜಿದ ಬತ್ತೆ ಸರಿ ಪಟ್ಟಬಿಜನ ಕೆರೆಯರಬೋಡಾದ ರಕ್ತೇಶ್ವರಿಯಾದ ಉರುವಾದ ತೋಜಿದ ಬತ್ತೆ ನಿಜ ದುಷ್ಟಯನ ಶುಂಭನಿ ಶುಂಭೆರನ್ನು ಕೆರೆಯರಬೋಡಾದ ಶಾಂಭವಿ ಪಂಪರಂಜನೆ ಈ ರೂಪಡ್ ಬರ್ತದೆ ದುಷ್ಟರನ್ನು ಪೂರ ಕೆರ್ದಾಂಡು ನನ್ನ ಏರಿಡಿದಿಲ್ಲ ಆ ಕಷ್ಟ ನಿನ್ನ ಪಾಲಿಗೆ ಬರೆಯಲು ಸಾಧ್ಯ ಇಜ್ಜಿ ದೇವತೆಯನ್ನು ಒಟ್ಟುಗೂಡುದು ಸೀದಾ ಹೋದು ದೇವಲೋಕದ ಪಟ್ಟಣ ಮಣ್ಣಿಟ್ಟು ಕುಲ್ಲುದು ನೀ ಸಂದೇಹ ಹೊಡೆದು ನಿಶಂತ ಶಾಂತಿಡು ಸುಖ ಶಾಂತಿ ನೆಮ್ಮದಿಡು ದೇವಲೋಕನ ಆಳೊಂದು ಬಲ್ಲ ಆಂಡ ಎಂದ ಮನಸ್ಸಿಗೆ ಒಂಜಿ ಆಸೆ ಉಂಡಪ್ಪ ದಾದವು ಈ ಪುರ್ತುಗೀರಿನ ರೂಪನು ತುಯ್ಯ ನನಗೆ ಇರಿನ ರೂಪನು ತೂಪುನಂಚಿನ ಭಾಗ್ಯ ಎನ್ನ ಬಾಳಿಗೆ ಏಪು ಒದಗದು ಬರುವಪ್ಪ ಹೆಚ್ಚಿ ದ್ವಾಪರ ಯುಗದೊಳಗೆ ಒಮ್ಮೆಗೆ ಶ್ರೀಪತಿಯ ಸಾಮವೆಯು ಯದಿಸಿನ ಶ್ರೀಪತಿಯ ಸಗಮವೇ ಎನಿಸಿನ ರೂಪ ತೋರುವೆ ಹೊರತು ಅಂತ್ಯದ ರೀತಿಯಿಂದ ಸುರಬಾಲ ನಿನ್ನ ಆಸೆ ಸಾಧುವಾಯಿನವೆ ಅಣ್ಣ ಇನ್ನೇ ರೂಪಡು ನನ್ನ ನಿನ್ನ ಎದುರು ನನ್ನ ತೋಜಿದ್ದು ಬರ್ ಪೂಜಿ ದುಮ್ಮಂಜಿ ಕಾಲಡಿ ದ್ವಾಪರ ಯುಗಟ್ಟಿ ಕೃಷ್ಣದೇವರನ್ನ ತಂಗಡಿಯಾದು ಮಾಯೇ ಬಂಪುನಂಚಿನ ರೂಪಡು ಮುಹೂರ್ತ ಮಾತ್ರ ತೋಜಿದ್ದು ಬರ್ಪೆ ಬುಡ್ನಂದಂಡ ಬೇತೆ ಈ ರೂಪಡು ಯಾನು ತೋಜಿದ್ದು ಬರ್ಪುಜಿ ಆ ಸಂದರ್ಭ ನಿಕ್ಕು ಒದಗಿದು ಬರ್ಕೊಂಡು ನೇರವಾದ ದೇವಲೋಕನ ಸೇರಿದು ದೇವತೆಗಳ ಒಟ್ಟಿಗೆ ಸುಕ್ಷೇಮವಾದ ದೇವಲೋಕನ ಆಳೊಂದು ಬಲ ಪೂರ ಶುಭವಾವುಡು ಇದು ದೇವಿ ಮಹಾತ್ಮ್ಯ ಪೂರ ಪ್ರಸಂಗಲ ಎಡ್ಡೆಡು
ನೊಟ್ಟುಗು ಲೋಕಗೂ ಮಂಗಳವಾಂಡೆ ಪಂಪರಿಗೆ ಈ ಪುಣ್ಯ ಕಥಾಭಾಗನು ಏರುಗೊಬ್ಬೆಯರ ಏರು ತುಯ್ಯರ ಏರು ತೂವರನು ಮತ್ತು ಕೊರಿಯರ ಮಕ್ಕಳಿಗೆ ಪೂರ ನಮ್ಮೊಂದು ಮತ್ತಿನ ಚಿತ್ನ ಸರ್ವದೈವ ದೇವೆಲ್ಲ ಆಯುಷ್ಯ ಆರೋಗ್ಯ ಭಾಗ್ಯ ಸುಖ ಸಂಪತ್ತು ನೆಮ್ಮದಿನ ಕೊಡ್ತು ಎಟ್ಟೆಡು ಕಾಪಾಡ ಬಣದಕ್ಕಿருந்து ಕತಿಕ್ಕ ಮಂಗಳನು ಬನರೆ ಸಭಾ ಸಮೀಕರಣ ಬಗ್ಗೆ ಭಾಗವತರಣ ಅನೂನಕ್ಕೆ ಇರುವುದಿಲ್ಲ ಭದ್ರಂ ಶುಭಂ ಮಂಗಳಂ ಆದಿದೇವಗಮ ಪೂಜಿತ ಯದವ ಗುಣಮೋಗನ ರೂಪ ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ ನಾರಾಯಣ ತೇ ನಮೋ ನಮೋ ಭವ ನರದನ್ನುತ ನಮೋ ನಮೋ ಮಂಗಲ ಭಗವತಿಗೆ ಮಂಗಲಂ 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 नंदनाय चंद गोपकुमाराय गोविंदाय नमो नमः।